ಎಲ್ರಿಗೂ ನನ್ನ ಹೆಸರು ಪದ್ಮ ಅಂತೇಳಿ, ಅನಾಥರಕ್ಷಕ ಕೃಷ್ಣ ಅಂತೇಳಿ ನನ್ನ ಚಾನಲ್ ಹೆಸರು. ನಾನೀಗ ರಾಧಾಕೃಷ್ಣನ ಬಗ್ಗೆ ಹೇಳ್ತೀನಿ, ದಯವಿಟ್ಟು ಕೇಳಿ. ಇದು ಕಾದಂಬರಿ, ಪ್ರೇಮದ ಕಾದಂಬರಿ. ರಾಧಾಕೃಷ್ಣನ ಅಧ್ಯಾಯ 1. ಮೊದಲ ನೋಟದಲ್ಲೇ ಹುಟ್ಟಿದ ಅನಂತ ಪ್ರೀತಿ. ವೃಂದಾವನ. ಯಮುನಾ ನದಿಯ ತೀರದಲ್ಲಿ ಮಂಜಿನ ಹನಿಗಳು ಹುಲ್ಲಿನ ಮೇಲೆ ಮುತ್ತಿನಂತೆ ಮಿನುಗುತ್ತಿದ್ದವು. ಕೋಗಿಲೆಯ ಮಧುರ ಗಾನ, ಗಾಳಿಯಲ್ಲಿ ತೇಲುವ ಕದಂಬ ಹೂವಿನ ಪರಿಮಳ, ಗೋಗಳ ಗಂಟೆಯ ನಾದ. ಇಡೀ ಪ್ರಕೃತಿಯೇ ಯಾವುದೋ ಅದ್ಭುತ ಕ್ಷಣಕ್ಕಾಗಿ ಕಾಯುತ್ತಿರುವಂತೆ ಕಾಯ್ತಿತ್ತು. ಆ ಕ್ಷಣದಲ್ಲಿ ಒಂದು ಮಧುರ ಕೊಳಲಿನ ನಾದ ಕೇಳಿಸಿತು. ಆ ಸ್ವರ ಕಿವಿಗೆ ಬಿದ್ದ ತಕ್ಷಣ ಪಕ್ಷಿಗಳು ಆಡುವುದನ್ನು ನಿಲ್ಲಿಸಿದವು. ಗಾಳಿ ತನ್ನ ವೇಗವನ್ನು ಮರೆತಿತು. ಯಮುನಾ ನದಿಯ ಅಲೆಗಳು ಮೌನವಾದವು. ಆ ಕೊಳಲಿನ ಸ್ವರವನ್ನು ಕೇಳಿದ ಒಬ್ಬ ಯುವತಿ, ಅವಳ ಹೆಸರು ರಾಧೆ. ರಾಧೆಯ ಹೆಸರು ಏಕಾಏಕಿ ಬಡಿದುಕೊಳ್ಳತೊಡಗಿತು. ಈ ಸ್ವರ ಯಾರು? ಏಕೆ ನನ್ನ ಮನಸ್ಸು ಇಷ್ಟು ತಲ್ಲಣವಾಗುತ್ತಿದೆ ಎಂದು ತನ್ನಲ್ಲೇ ಕೇಳಿಕೊಂಡಳು. ಅವಳು ನಿಧಾನವಾಗಿ ಆ ಸ್ವರದ ದಿಕ್ಕಿನತ್ತ ನಡೆಯತೊಡಗಿದಳು. ಕದಂಬ ಮರದ ಕೆಳಗೆ ನೀಲವರ್ಣದ ಸುಂದರ ಯುವಕನು ಕಣ್ಣು ಮುಚ್ಚಿ ಕೊಳಲು ಓದುತ್ತಿದ್ದನು. ಅವನೇ ಶ್ರೀಕೃಷ್ಣ. ರಾಧೆ ಅವನನ್ನು ನೋಡಿದ ಕ್ಷಣ ಕಾಲವೇ ನಿಂತಂತಾಯಿತು. ಒಬ್ಬ ದೇವರೇ! ಅವಳ ಕಣ್ಣಿನಲ್ಲಿ ನೀರು ತುಂಬಿತು. ಯಾಕೆಂದು ಅವಳಿಗೂ ಗೊತ್ತಿರಲಿಲ್ಲ. ಕೃಷ್ಣ ಕಣ್ಣು ತೆರೆದನು. ಇಬ್ಬರ ಕಣ್ಣುಗಳು ಒಂದನ್ನೊಂದು ಭೇಟಿಯಾದವು. ಆ ಒಂದು ಕ್ಷಣದಲ್ಲಿ 1000 ಜನ್ಮಗಳ ನೆನಪು ಅವರ ಆತ್ಮದಲ್ಲಿ ಹೊಮ್ಮುವಂತೆ ಆಯಿತು. ಯಾರೂ ಮಾತಾಡಲಿಲ್ಲ. ಮಾತುಗಳ ಅಗತ್ಯವೂ ಇರಲಿಲ್ಲ. ಕಣ್ಣುಗಳ ಎಲ್ಲವನ್ನು ಹೇಳಿಬಿಟ್ಟಿದ್ದವು. ಕೃಷ್ಣ ಸಣ್ಣ ನಗು ನಕ್ಕನು. ಆ ನಗುವಿನಲ್ಲಿ ಇಡೀ ಬ್ರಹ್ಮಾಂಡವೇ ಅಡಗಿತ್ತು. ರಾಧೆಯ ಕಣ್ಣುಗಳಿಂದ 2 ಕಣ್ಣೀರು ಹನಿಗಳು ಜಾರಿತು. ಕೃಷ್ಣ ಮೃದುವಾಗಿ ಕೇಳಿದನು, ರಾಧೆ, ಏಕೆ ಅಳುತ್ತಿದ್ದೀಯಾ? ರಾಧೆ ನಡುಗುವ ದನಿಯಲ್ಲಿ ಉತ್ತರಿಸಿದಳು, ನಿನ್ನನ್ನು ನೋಡಿದ್ದ ಮೇಲೆ ನನ್ನ ಮನಸ್ಸು ನನ್ನ ಬಳಿ ಇಲ್ಲ ಕೃಷ್ಣ. ಅದು ನಿನ್ನ ಕೊಳಲಿನ ಸ್ವರದಲ್ಲಿ ಕರಗಿ ಹೋಗಿದೆ. ಕೃಷ್ಣ ಮೌನವಾಗಿ ನಿಂತನು. ನಂತರ ಹೇಳಿದನು, ಪ್ರೀತಿ ಎಂದರೆ ಒಬ್ಬರನ್ನು ಪಡೆಯುವುದಲ್ಲ ರಾಧೆ, ಅವರ ಉಸಿರಿನಲ್ಲಿ ಬದುಕುವುದು. ರಾಧೆ ಕಣ್ಣು ಮುಚ್ಚಿದಳು. ಕೃಷ್ಣ, ನೀನು ನನ್ನ ಬದುಕಿನ ಮೊದಲ ಉಸಿರು, ಕೊನೆಯ ಉಸಿರು ನೀನೇ. ಈ ಮಾತು ಕೇಳಿ ಕೃಷ್ಣನ ಕಣ್ಣಲ್ಲಿಯೂ ನೀರು ತುಂಬಿತು. ಯಮುನಾ ನದಿಯ ಅಲೆಗಳು ನಿಧಾನವಾಗಿ ತೀರವನ್ನು ಮುತ್ತಿಟ್ಟವು. ಗಾಳಿಯು ಮೃದುವಾಗಿ ಬೀಸಿತು. ಆಕಾಶದಲ್ಲಿದ್ದ ಚಂದ್ರನು ಮೋಡದ ಹಿಂದೆ ಅಡಗಿಕೊಂಡನು. ಏಕೆಂದರೆ ಭೂಮಿಯ ಮೇಲೆಯೇ ಚಂದ್ರನಿಗಿಂತ ಸುಂದರವಾದ ಪ್ರೀತಿಯ ದೃಶ್ಯ ಹರಳಿತು. ಆ ದಿನದಿಂದ ರಾಧೆಯ ಪ್ರತಿಯೊಂದು ಉಸಿರಿನಲ್ಲೂ ಕೃಷ್ಣ ಇದ್ದನು. ಕೃಷ್ಣನ ಪ್ರತಿಯೊಂದು ಕೊಳಲಿನ ಸ್ವರದಲ್ಲೂ ರಾಧೆ ನೆಲೆಸಿದ್ದಳು. ಅವರ ಪ್ರೀತಿ ದೇಹಗಳದ್ದಲ್ಲ, ಅದು ಆತ್ಮಗಳ ಸಂಗಮ. ಕಾಲ ಕಳೆದರೂ ಮಸುಕಾಗದ ಪ್ರೀತಿ, 1000 ವರ್ಷಗಳಾದರೂ ಮರೆಯಲಾಗದ ಪ್ರೀತಿ, 1000 ಕವಿಗಳು ಬರೆದರೂ ಪೂರ್ಣವಾಗದ ಪ್ರೀತಿ. ಆ ಪ್ರೀತಿ ಹೆಸರೇ ರಾಧಾಕೃಷ್ಣ. ಪ್ರೇಮದ ಕಾದಂಬರಿ, ರಾಧಾಕೃಷ್ಣ ಅಧ್ಯಾಯ 1. ಉಸಿರಿನ ಹೆಸರೇ ರಾಧೆ. ವೃಂದಾವನ. ಯಮುನಾ ನದಿಯ ದಡದಲ್ಲಿ ಸಂಜೆಯ ಮೃದುವಾದ ಗಾಳಿ ಬೀಸುತ್ತಿತ್ತು. ಕದಂಬ ಮರದ ಕೆಳಗೆ ಕೃಷ್ಣ ತನ್ನ ಕೊಳಲನ್ನು ತುಟಿಗೆ ತಾಕಿಸಿದನು. ಮೊದಲ ಸ್ವರ ಹೊರಬಂದ ಕ್ಷಣ ಪಕ್ಷಿಗಳು ಹಾಡುವುದನ್ನು ನಿಲ್ಲಿಸಿದವು. ಗೋವುಗಳು ಮೇಯುವುದನ್ನು ಮರೆತು ಅವನ ಕಡೆ ನೋಡಿದವು. ಗಾಳಿಯು ಆ ಸಂಗೀತವನ್ನು ಕೇಳಲು ನಿಧಾನವಾಯಿತು. ಆ ಕೊಳಲಿನ ಕರೆಯು ರಾಧೆಯ ಹೃದಯವನ್ನು ಮುಟ್ಟಿತು. ಅವಳು ಓಡುತ್ತಾ ಬಂದಳು. ಕೃಷ್ಣನನ್ನು ಕಂಡ ಕ್ಷಣ ಅವಳ ಕಣ್ಣಲ್ಲಿ ನೀರು ತುಂಬಿತು.
ಕೃಷ್ಣ. ರಾಧೆ, ನನ್ನ ಕೊಳಲು ಗಾಳಿಗಾಗಿ ಮುಳುಗುವುದಿಲ್ಲ, ನಿನ್ನ ಹೃದಯವನ್ನು ಕರೆಯಲು ಮೊಳಗುತ್ತದೆ. ನನ್ನ ಉಸಿರು ನಿಂತರೂ ಪರವಾಗಿಲ್ಲ, ಆದರೆ ನಿನ್ನ ಕಣ್ಣಲ್ಲಿ ಕಣ್ಣೀರು ಬರಬಾರದು. ನೀನು ನಗುವಾಗ ನನ್ನ ವೃಂದಾವನ ಹರಡುತ್ತದೆ, ನೀನು ಅಳುವಾಗ ನನ್ನ ಇಡೀ ಲೋಕವೇ ಕತ್ತಲಾಗುತ್ತದೆ. ರಾಧೆ. ಕೃಷ್ಣ, ನಾನು ನಿನ್ನನ್ನು ನೋಡದೆ ಕಳೆದ ಒಂದು ಕ್ಷಣವೂ ನನ್ನ ಜೀವಕ್ಕೆ ಒಂದು ಯುಗದಂತೆ ಅನಿಸುತ್ತದೆ. ನಿನ್ನ ಹೆಸರು ಕೇಳಿದರೆ ನನ್ನ ಹೃದಯ ಹೂವಿನಂತೆ ಅರಳುತ್ತದೆ. ನಿನ್ನ ನೆನಪು ಬಂದರೆ ನನ್ನ ಕಣ್ಣುಗಳು ತಾನಾಗಿಯೇ ತೇವವಾಗುತ್ತದೆ. ಈ ಕಣ್ಣೀರು ದುಃಖದಲ್ಲ, ನಿನ್ನನ್ನು ಎಷ್ಟು ಪ್ರೀತಿಸ್ತೇನೆ ಎಂಬುದರ ಸಾಕ್ಷಿಗೆ. ಕೃಷ್ಣ. ರಾಧೆ, ಜನರು ನನ್ನನ್ನು ದೇವರೆಂದು ಕರೆಯುತ್ತಾರೆ, ಆದರೆ ನಿನ್ನ ಎದುರು ನಾನು ದೇವನಲ್ಲ. ನಾನು ನಿನ್ನ ಪ್ರೀತಿಗೆ ಕಾಯುವ ಸಾಮಾನ್ಯ ಹೃದಯ. ನಿನ್ನ ಒಂದು ನೋಟಕ್ಕಾಗಿ ನಾನು 1000 ಜನ್ಮಗಳನ್ನು ಕಾಯಬಲ್ಲೆ ರಾಧೆ. ಕೃಷ್ಣ. ನೀನು ದೇವರಾಗಿದ್ದರೂ ನನ್ನ ಹೃದಯದಲ್ಲಿ ನೀನು ನನ್ನ ಪ್ರಿಯ. ನೀನು ನನ್ನ ಕೈ ಹಿಡಿಯದಿದ್ದರೂ ನನ್ನ ಆತ್ಮವನ್ನು ಹಿಡಿದಿದ್ದೀಯ. ನಿನ್ನ ನೆರಳು ಕಾಣದ ದಿನ ಸೂರ್ಯೋದಯವು ನನಗೆ ಕತ್ತಲೆಯೇ. ಕೃಷ್ಣ. ರಾಧೆ, ಒಂದು ದಿನ ನಾನು ವೃಂದಾವನವನ್ನು ಬಿಟ್ಟು ಹೋಗಬೇಕಾದರೂ ನನ್ನ ಕೊಳಲಿನ ಪ್ರತಿಯೊಂದು ಸ್ವರವು ನಿನ್ನನ್ನು ಹುಡುಕುತ್ತದೆ. ಯಮುನಾ ನದಿಯ ಪ್ರತಿಯೊಂದು ಅಲೆಯು ನಿನ್ನ ಹೆಸರನ್ನು ಆಡುತ್ತದೆ. ನಿನ್ನ ಪ್ರೀತಿ ನನ್ನಿಂದ ಎಂದಿಗೂ ದೂರವಾಗುವುದಿಲ್ಲ. ರಾಧೆ. ಕೃಷ್ಣ. ನೀನು ದೂರವಾದ ಹೋದರೂ ನಾನು ನಿನ್ನನ್ನು ಹುಡುಕುವುದಿಲ್ಲ, ಏಕೆಂದರೆ ನೀನು ಎಂದಿಗೂ ನನ್ನಿಂದ ದೂರವಾಗುವುದೇ ಇಲ್ಲ. ನೀನು ನನ್ನ ಉಸಿರಿನೊಳಗೆ ಇದ್ದೀಯ, ನನ್ನ ಹೃದಯದ ಪ್ರತಿಯೊಂದು ಬಡಿತದಲ್ಲೂ ಇದ್ದೀಯ. ನಾನು ಕೊನೆಯ ಉಸಿರು ಬಿಡುವ ಕ್ಷಣದಲ್ಲೂ ನನ್ನ ತುಟಿಗಳ ಮೇಲೆ ಉಳಿಯುವ ಹೆಸರು ಕೃಷ್ಣ. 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 ರಾಧೆ, ನಮ್ಮ ಪ್ರೀತಿ ಕೈ ಹಿಡಿದು ನಡೆಯುವುದಲ್ಲ, ಒಬ್ಬರ ನೋವನ್ನು ಮತ್ತೊಬ್ಬರು ಹೃದಯದಲ್ಲಿ ಹೊತ್ತು ಬದುಕುವುದೇ ಪ್ರೀತಿ. ನೀನು ನನ್ನ ಕಣ್ಣೀರಿನ ಕಾರಣವಾಗಬೇಡ, ನನ್ನ ನಗುವಿನ ಶಾಶ್ವತ ಕಾರಣವಾಗು. ರಾಧೆ. ಕೃಷ್ಣ. ನಾನು ನಿನ್ನ ಜೀವನದಲ್ಲಿ ಒಂದು ನೆನಪಾಗಲು ಬಯಸುವುದಿಲ್ಲ, ನಿನ್ನ ಪ್ರತಿಯೊಂದು ಉಸಿರಾಗಿಯೇ ಬದುಕಲು ಬಯಸುತ್ತೇನೆ. ನಿನ್ನ ಕೊಳಲಿನ ಮೊದಲ ಸ್ವರದಿಂದ ನಿನ್ನ ಕೊನೆಯ ಮೌನದವರೆಗೂ ನಾನು ನಿನ್ನ ಜೊತೆಗೆ ಇರುತ್ತೇನೆ.